ಓಂ ನಮೋ ನಮೋ ವಿಘ್ನೇಶ್ವರ. ಹಲೋ ಹಲೋ ನಮೋ ನಮೋ ವಿಘ್ನೇಶ್ವರ. ವಿಘ್ನೇಶ್ವರ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ಪಾಶಾಂಕುಶಧರ ನಮೋ ನಮೋ. ಮೂಷಿಕವಾಹನ ನಮೋ ನಮೋ. ಪಾಶಾಂಕುಶಧರ ನಮೋ ನಮೋ. ಮೂಷಿಕವಾಹನ ನಮೋ ನಮೋ. ರಹಿತ ಶ್ರೀ ಉಮಾ ಮಹೇಶ್ವರ. ದೋಷರಹಿತ ಶ್ರೀ ಉಮಾ ಮಹೇಶ್ವರ. ಗಜಮುಖ ನಿನಗೆ ನಮೋ ನಮೋ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ಕರುಣಾಭರಣ ನಮೋ ನಮೋ. ದುರಿತ ನಿವಾರಣ ನಮೋ ನಮೋ. ಕರುಣಾಭರಣ ನಮೋ ನಮೋ. ದುರಿತ ನಿವಾರಣ ನಮೋ ನಮೋ. ತೋರು ಯಶವ ಶ್ರೀ ಕಲಾ ಸಂಘಕ್ಕೆ. ಯಶವ ಶ್ರೀ ಕಲಾ ಸಂಘಕ್ಕೆ. ಅರಸುತ ನಿನಗೆ ನಮೋ ನಮೋ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ಹರೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ನಮೋ ವಿಘ್ನೇಶ್ವರ. ಓಂ ನಮಃ ಶಿವಾಯ. ಹರ ಹರ ಮಹಾದೇವ ಮಹಾದೇವ. ಓಂ ನಮಃ ಶಿವಾಯ. ಹರ ಹರ ಮಹಾದೇವ ಮಹಾದೇವ. ಓಂ ನಮಃ ಶಿವಾಯ. ಹರ ಹರ ಮಹಾದೇವ ಮಹಾದೇವ. ನಟನ ಕಲಾ ಚತುರ ಶಂಕರ. ಡಮರುಗದರವರ ಗಾನಲೋಲ ಪ್ರಿಯ. ನಟನ ಕಲಾ ಚತುರ. ಹರ ಹರ ಮಹಾದೇವ ಮಹಾದೇವ. ನಟನ ಕಲಾ ಚತುರ ಶಂಕರ. ಡಮರುಗದರವರ ಗಾನಲೋಲ ಪ್ರಿಯ. ನಟನ ಕಲಾ ಚತುರ. ಹರ ಹರ ಮಹಾದೇವ ಮಹಾದೇವ. ರಜತಗಿರಿ ನಿಲಯ ಸದಯ. ಹರ ಹರ ಮಹಾದೇವ ಮಹಾದೇವ. ಶ್ರೀ ನಿಲಯ ಸದಯ. ಸಾಮಗಾನ ಸಂಗೀತ ಪ್ರಿಯ ಸದಯ. ಹರ ಹರ ಮಹಾದೇವ. ಸ್ವರ ಸಪ್ತ ಸಂಗೀತ ಮೇಳದೊಳು ಲಯ ಭರಿತ ಗಣ ತಾಳ ಮೇಳದೊಳು. ಹರ
ಹರ ಮಹಾದೇವ ಮಹಾದೇವ ಸ್ವರ ಸಪ್ತ ಸಂಗೀತ ಮೇಳದೊಡು ಲಯ ಭರಿತ ಗಂಧ ತಾಳ ಮೇಳದು ತುಂಬುರಾದಿ ಗಂಧರ್ವ ಗಾನದೊಳು ಹರ ಹರ ಮಹಾದೇವ ಮಹಾದೇವ ತುಂಬುರಾದಿ ಗಂಧರ್ವ ಗಾನದೊಳು ತದಿಗಿಣ ತೊಂ ತಗಜಡು ಎಂದೆನುತ ನಟನ ಕಲಾ ಚತುರ ಕರ ಸಮರುಗದರವರ ಗಾನಲೋ ಪ್ರಿಯ ನಟನ ಕಲಾ ಚತುರ ಹರ ಹರ ಮಹಾದೇವ ಮಹಾದೇವ ಹರ ಹರ ಮಹಾದೇವ ಮಹಾದೇವ ಜಡೆಯೊಳು ಗಂಗೆಯು ಚೆವಡೆಯೊಳು ಕಶಿಯ ಕೊರಳಲು ನಾಗರ ಧರಿಸಿಹನೇ ಹರ ಹರ ಮಹಾದೇವ ಜಡೆಯೊಳು ಗಂಗೆಯು ಬಡಿಯೊಳು ಶಶಿಯ ಕೊರಳಲು ನಾಗರ ಧರಿಸಿಹನೇ ಪಾಪಹರನೇ ಕೃಪೆಯ ಕರುಣಿಸೋ ಹರ ಹರ ಮಹಾದೇವ ಪಾಪಹರನೇ ಕೃಪೆಯ ಕರುಣಿಸೋ ಓಂಕಾರನಾದ ಪ್ರಿಯ ಸದಯ ಹರ ಹರ ಮಹಾದೇವ ಓಂಕಾರನಾದ ಪ್ರಿಯ ಸದಯ ಸ್ವರ ಸಪ್ತ ಸಂಗೀತ ಮೇಳದೊಳು ಲಯ ಭರಿತ ಗಣ ತಾಳ ಮೇಳದೊಳು ಹರ ಹರ ಮಹಾದೇವ ಸ್ವರ ಸಪ್ತ ಸಂಗೀತ ಮೇಳದೊಳು ಲಯ ಭರಿತ ಗಣ ತಾಳ ಮೇಳ ತುಂಬುರಾದಿ ಗಂಧರ್ವ ಗಾನದೊಳು ಹರ ಹರ ಮಹಾದೇವ ತುಂಬುರಾದಿ ಗಂಧರ್ವ ಗಾನದೊಳು ತದಿಗಿನ ತೊಂ ತಗಜಡು ಎಂದೆದುತ ನಟನ ಕಲಾ ಚತುರ ಶಂಕರ ಡಮರುಗದರವರ ಗಾನಲೋಲ ಪ್ರಿಯ ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ ಹರ ಹರ ಮಹಾದೇವ ಮಹಾದೇವ ಸುರಗಂಧರ್ವ ಯಕ್ಷಕಿಂದರರೇ ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧವಾದ ಶಿವಧರ್ಮವೊಂದನ್ನು ಸ್ಥಾಪಿಸಬೇಕೆಂಬ ದೇವತೆಗಳ ಮನೋರಥವು ಮಂಜು ಮುಸುಕಿದ ಸೂರ್ಯನಂತೆ ನಿರಾಧಾರವಾಯಿತು. ಆಗ ಕುತೂಹಲಭರಿತರಾದ ದೇವತೆಗಳು ಲೋಕಪಾವನನಾದ ಪರಶಿವನಿಂದ ಸಾಧ್ಯವೆಂದರಿತು ಸಕಲ ದೇವತೆಗಳಿಗೂ ದಕ್ಷನೇ ಮೊದಲಾದ ನವಬ್ರಹ್ಮಾದಿಗಳಿಗೂ ಕುಬೇರನೇ ಮೊದಲಾದ ಅಷ್ಟದಿಕ್ಪಾಲಕರಿಗೂ ಸಕಲ ಋಷಿ ವರ್ಗದವರಿಗೆಲ್ಲರಿಗೂ ಸತ್ರಪೂಜೆಗೆ ಬರುವಂತೆ ಆಹ್ವಾನಿಸಿದರು. ಆ ಸತ್ರಪೂಜೆಯ ಪೂಜ್ಯಾರ್ಹನು ಪಾವನ ಮೂರ್ತಿಯಾದ ಪರಶಿವನೇ ಅಧಿದೇವನೆಂದರಿತು ಶಂಕರನನ್ನೇ ಅಗ್ರಪೂಜಾ ಅಧಿದೇವನನ್ನಾಗಿ ಮಾಡಿ ಪಶುಪತಿ ಎಂಬ ನಾಮಾಂಕಿತದಿಂದ ಅಧಿಕಾರವನ್ನಿತ್ತು ದೇವಸತ್ರವೇ ಪಶುಪತಿ ಎಂಬ ಶರದಿಯಲ್ಲಿ ಈಜಾಡಿದರು. ಆಗ ನವಬ್ರಹ್ಮರ ಅಧಿನಾಯಕನಾದ ದಕ್ಷ ಬ್ರಹ್ಮನು ಸಪ್ತದ್ವೀಪಗಳಿಗೂ ತಾನೇ ಒಡೆಯನೆಂಬ ಅಹಂಕಾರದಿಂದ ತಾನೇ ಸುರಸತ್ರ ಪೂಜೆಗೆ ಅಧಿಕಾರಿಯಾಗಬೇಕೆಂಬ ಅವನ ಅಭಿಲಾಷೆಯು ಸರಸತ್ರ ಯಾಗದಲ್ಲಿ ಗರುಡ ಗರ್ವ ಭಂಗವಾದಂತೆ ದಕ್ಷನ ಗರ್ವವು ನಾಶವಾಯಿತು. ಆಗ ಸರಸತ್ರ ಯಾಗದಲ್ಲಿ ಶಂಕರನನ್ನೇ ಧಿಕ್ಕರಿಸಿ ಮಾತನಾಡಿದ ದಕ್ಷ ಬ್ರಹ್ಮನು ಸರಸತ್ರ ಪೂಜೆಗೆ ತಾನೇ ಅಧಿಕಾರಿಯಾಗಬೇಕೆಂಬ ಅವನ ಆಸೆಯು ಗರುಡ ಗರ್ವ ಭಂಗವಾದಂತೆ ದಕ್ಷನ ಗರ್ವವು ನಾಶವಾಯಿತು. ಆಗ ಸಕಲ ದೇವತೆಗಳೆಲ್ಲರೂ ಒಟ್ಟಾಗಿ ಸೇರಿ ಕುತಂತ್ರಗಳನ್ನು ಹೂಡಿ ವಿಷ್ಣುವೇ ಮೊದಲಾದ ದೇವತೆಗಳನ್ನು ಆಹ್ವಾನಿಸಿರುವನು. ಆದ್ದರಿಂದ ನಾನು ಈಗಲೇ ಹೋಗಿ ಮುಂದಾಗುವ
ದಕ್ಷಯಜ್ಞದ ವಿಚಾರವನ್ನು ಪರಮೇಶ್ವರನ ಮುಳದಿಯಾದ ಸತಿಗೆ ತಿಳಿಸುವೆನು. ಹರಹರ ಮಹಾದೇವ ಮಹಾದೇವ. ಜಡೆಯೊಳು ಗಂಗೆಯು ಪಡಿಯೊಳು ಶಶಿಯ ಕೊರಡಲು ನಾಗರ ಧರಿಸಿಹನೇ. ಹರಹರ ಮಹಾದೇವ. ಜಡೆಯೊಳು ಗಂಗೆಯು ಪಡಿಯೊಳು ಶಶಿಯ ಕೊರಡಲು ನಾಗರ ಧರಿಸಿಹನೇ. ಪಾಪಹರನೆ ಕೃಪೆಯ ಕರುಣಿಸು. ಹರಹರ ಮಹಾದೇವ. ಕಾಲಹರನೆ ಕೃಪೆಯ ಕರುಣಿಸು. ಓಂಕಾರನಾದ ಪ್ರಿಯ ಸದಯ. ಓಂಕಾರನಾದ ಪ್ರಿಯ ಸದಯ. ಸ್ವರ ಸಪ್ತ ಸಂಗೀತ ಮೇಳದೊಳು ಲಯ ಭರಿತ ಗಣ ತಾಳ ಮೇಳದೊಳು. ಸಪ್ತ ಸಂಗೀತ ಮೇಳದೊಳು ಲಯ ಭರಿತ ಗಣ ತಾಳ ಮೇಳ. ತುಂಬುರಾದಿ ಗಂಧರ್ವ ಗಾನದೊಳು. ಹರಹರ ಮಹಾದೇವ ಮಹಾದೇವ. ತುಂಬುರಾದಿ ಗಂಧರ್ವ ಗಾನ. ತದಿಗಿಣ ತೊಂ ಸಕಜನು ಎಂದೆನು ತ ನಟನ ಕಲಾ ಚತುರ ಶಂಕರ ಢಮರುಗದರ ವರಗಾನಲೋ ಪ್ರಿಯ. ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ. ಹರಹರ ಮಹಾದೇವ ಮಹಾದೇವ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರದೆ. ಸುಂದರ ಸ್ಮರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ. ಜಯ ಜಯ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ. ಜಯ ವಿಶ್ವೇಶ್ವರನೇ. ಜಯ ಜಯ ಶಂಕರನೇ. ಜಯ ವಿಶ್ವೇಶ್ವರನೇ. ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ. ಶೂಲಿಕಪರ್ದಿ ತ್ರಿನೇತ್ರ ತ್ರಿಯಂಬಕ ಜಯ ಮೃತ್ಯುಂಜಯನೇ. ಈಶ ಗಿರೀಶ ಮಹೇಶ ಉಮೇಶ ಜಯ ಪರಮೇಶ್ವರನೇ. ಶೂಲಿಕಪರ್ದಿ ತ್ರಿನೇತ್ರ ತ್ರಿಯಂಬಕ ಜಯ ಮೃತ್ಯುಂಜಯನೇ. ಜಯ ಮೃತ್ಯುಂಜಯನೇ. ಶಂಕರ ಶಶಿಧರ ಗಜ ಧರ್ಮಾಂಬರ ಗಂಗಾಧರ ಹರನೇ. ಸುಂದರ ಸ್ಮರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ. ಜಯ ವಿಶ್ವೇಶ್ವರನೇ. ಜಯ ಜಯ ಶಂಕರನೇ. ಜಯ ವಿಶ್ವೇಶ್ವರನೇ. ಭಕುತಿಗೆ ಬೇಗನೆ ಒಲಿಯುವ ದೇವನ ಜಯ ತ್ರಿಪುರಾಂತಕನೇ. ಬೇಡಿದ ವರಗಳ ಆಕ್ಷಣ ನೀಡುವ ಸಾಂಬ ಸದಾಶಿವನೇ. ಜಯ ಜಯ ಶಂಕರನೇ.
ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ ರಕ್ಷಿಸೆ ವಿಷವನ್ನೇ ಕುಡಿದ ಕರುಣಾ ಸಾಗರನೇ ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ ಲೋಕವ ರಕ್ಷಿಸೆ ವಿಷವನ್ನೇ ಕುಡಿದ ಕರುಣಾ ಸಾಗರನೇ ಕರುಣಾ ಸಾಗರನೇ ಶಂಕರ ಶಶಿಧರ ಗಜಧರ್ಮಾಂಬರ ಗಂಗಾಧರ ಹರನೇ ಸುಂದರ ಸ್ಮರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ नागेन्द्रहाराय पुरान्तकाय भस्माङ्गहाराय महेश्वराय नित्याय शुद्धाय दिगम्बराय तस्मै मकाराय नमः शिवाय नमः शिवाय नमः शिवाय हर हर महादेव मद्देव चर्मं परशोभिताय मद्देव चर्मं परशोभिताय समस्तकीर्वाणगाणार्जिताय त्रैलोकनाथाय नमः शिवाय तस्मै नकाराय नमः शिवाय तस्मै मकाराय नमः शिवाय नमः शिवाय नमः शिवाय नमः शिवाय शिव ओम शिव ओम शिव ओम हर हर महादेव शिव ओम शिव ओम शिव ओम शिव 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 ओम शिव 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 ओम शिव ओम शिव ओम शिव ओम शिव ओम शिव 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 ओम शिव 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 ओम गंगाधर हर शिव शिव ओम हर गंगाधर हर शिव शिव ओम भृंगेश्वर हर शिव शिव ओम गंगाधर हर शिव शिव ओम भृंगेश्वर हर शिव शिव ओम नंदी वाहन शिव शिव ओम नंदी वाहन शिव शिव ओम इंदुशेखर शिव शिव ओम शिव ओम इंदुशेखर शिव शिव ओम शिव ओम शिव ओम शिव ओम शिव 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 ओम शिव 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 ओम शिव ओम शिव ओम शिव ओम ಆಹಾ ಪಾರ್ವತಿ ಪರಮೇಶ್ವರನನ್ನು ಕಂಡ ನನ್ನ ಭಾಗ್ಯವೇ ಭಾಗ್ಯ. ಅಮ್ಮ ಜಗನ್ಮಾತೆ ಲೋಕಜನನಿ ನಿನಗೆ ನಮಸ್ಕರಿಸುವೆನು ತಾಯಿ. ನಾರದ
ನಿನಗೆ ಮಂಗಳವಾಗಲಿ. ಅಮ್ಮ, ಇದೇನು ತಾಯಿ, ಈ ದಿನ ನೀವು ಕೈಲಾಸದಲ್ಲೇ ಇರುವಿರಲ್ಲ? ಇದೇ ನಾರದ ಹೀಗೆ ಕೇಳುತ್ತಿರುವಿ? ಹೌದು ತಾಯಿ, ಈ ದಿನ ಸಕಲ ದೇವತೆಗಳೆಲ್ಲರೂ ಸರ್ವಾಲಂಕಾರ ಭೂಷಿತರಾಗಿ ದಕ್ಷಯಜ್ಞಕ್ಕೆ ಹೋಗುತ್ತಿರುವರಮ್ಮ. ಹೌದೇ? ಈ ವಿಚಾರ ನನಗೆ ತಿಳಿಯಲಿಲ್ಲವಲ್ಲ? ಹೌದು ತಾಯಿ, ನಿಮಗೆ ಆಹ್ವಾನ ಬರಲಿಲ್ಲವೇ ತಾಯಿ? ಇಲ್ಲ ನಾರದ. ಸಕಲ 3 ಲೋಕದವರಿಗೆಲ್ಲ ಆಹ್ವಾನ ಕಳಿಸಿರುವಾಗ ಸಾಕ್ಷಾತ್ ಪರಮೇಶ್ವರನು ಸರ್ವಮಂಗಳ ಸ್ವರೂಪನೂ ಆದ ನಿಮಗೆ ಆಹ್ವಾನ ಬರೆದಿರುವುದು ಅಕ್ಷಮ್ಯ ಅಪರಾಧವೇ ಸರಿ ತಾಯಿ. ತಾಯಿ, ನಿಮ್ಮ ತಂದೆಯವರು ಒಂದು ವೇಳೆ ಯಜ್ಞದ ಗಡಿಬಿಡಿಯಲ್ಲಿ ಮರೆತಿದ್ದರೂ ಮರೆತಿರಬಹುದು ತಾಯಿ. ಇದ್ದರೂ ಇರಬಹುದು, ಇದೇ ಕಾರಣವೇ ಇರಬಹುದು. ಇರಲಿ, ನಾನೀಗಲೇ ಪರಮೇಶ್ವರನನ್ನು ವಿಚಾರಿಸುವೆನು. ಬಾ ನಾರದ, ಅದೇನೆಂದು ಕೇಳಲು? ತಾಯಿ, ಇದು ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದ ವಿಷಯಮ್ಮ. ಇದರಲ್ಲಿ 3ನೆಯವರಿಂದ ವಿಷಯ ವಿಷಮಿಸಬಾರದು ತಾಯಿ. ನಾನಿನ್ನು ಬರುತ್ತೇನೆ ತಾಯಿ. ಹಾಗೆ ಆಗಲಿ ನಾರದ. ಮಹಾದೇವ್ ಮಹಾದೇವ್. ಜಗಮಯ
ಓಂಕಾರಿಣಿ ಪ್ರೇಮ ಸತಿ ಪರಮೇಶ್ವರ, ನಮ್ಮ ತಂದೆಯವರು ಮಹಾಯಜ್ಞವನ್ನು ಮಾಡುತ್ತಿರುವರಂತೆ. ಅಲ್ಲಿ ಬ್ರಹ್ಮ, ವಿಷ್ಣು ಮುಂತಾದ ದೇವತೆಗಳು ಸರ್ವಾಲಂಕೃತ ಭೂಷಿತರಾಗಿ ದಕ್ಷಲೋಕಕ್ಕೆ ಹೋಗುತ್ತಿರುವರಂತೆ ಸ್ವಾಮಿ. ಓಹೋ, ಇದು ಆ ನಾರದ ವಿನೋದವೇ ಸತಿ? ಹಾಗಾದರೆ ನಾವು ಸಹ ದಕ್ಷಲೋಕಕ್ಕೆ ಹೋಗಬೇಕಲ್ಲವೇ ಸ್ವಾಮಿ? ಅಲ್ಲದೆ ನನ್ನ ಸಹೋದರಿಯರು ಸಹ ದಕ್ಷಲೋಕಕ್ಕೆ ಹೊರಟಿರುವರಲ್ಲವೇ? ನಿನ್ನ ಹಿರಿಯ ಸಹೋದರಿಯರು ದಕ್ಷಲೋಕಕ್ಕೆ ಹೋಗುವುದನ್ನು ನಾನು ಬಲ್ಲೆನು ದಾಕ್ಷ. ಪರಮೇಶ್ವರ, ಅತ್ತ ನೋಡು, ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಗಂಧರ್ವರ ನಾರಿಯರು ಕಿನ್ನರಿಯ ಗೀತೆಯನ್ನು ಹಾಡುತ್ತಾ ಸಾಲು ಸಾಲಾಗಿ ದಕ್ಷಲೋಕದ ಕಡೆಗೆ ಹೋಗುತ್ತಿರುವರು. ನೀ ನೋಡು ರಾಜೇಶ್ವರಿ, ಆ ಸಂಭ್ರಮವನ್ನು ನೋಡುವ ಅಗತ್ಯವು ನನಗಿಲ್ಲ ದಾಕ್ಷಾಯಿಣಿ, ನನಗಿಲ್ಲ. ನಮಗೋಸ್ಕರವಾಗಿ ಮಯಾ ವಿಶ್ವಕರ್ಮರೆಂಬ ಬೆಡಗಿಯರ ಭಿನ್ನಾಣ ಹಸ್ತದಿಂದ ನಿರ್ಮಿಸಿದ್ದ ನಾ ಕಲ್ಯಾಣ ಮಂಟಪವನ್ನು ನನ್ನಪ್ಪ ದಕ್ಷದೇವನು ಅದಾರಿಗೆ ತಿಳಿಯುತ್ತದೆ ಆ ದಕ್ಷದೇವನ ಮಗಳು ದಾಕ್ಷಾಯಿಣಿ ನೀನೆಂದು. ಹಾಗಾದರೆ ನಾನು ದಕ್ಷದೇವನ ಮಗಳಾಗದಿದ್ದರೆ ನನಗಿಲ್ಲಿಂದ ಬಂದಿದ್ದೀ ಸುಖ, ಸಂತೋಷ, ಸೌಭಾಗ್ಯ. ದೇವ, ಸುರನಾರಿಯರನ್ನು ನೋಡಿದ ಮೇಲೂ ಮಗಳು ತಂದೆಯ ಮನೆಯ ಮಹೋತ್ಸವಕ್ಕೆ ಹೋಗಬಾರದೇನು? ಸತಿ, ಕಾಗೆಗಳ ಮಧ್ಯದಲ್ಲಿ ವಾಸಿಸುವ ಆ ಕೋಗಿಲೆಗಳು ಆ ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು
ಕೋಗಿಲೆಯ ಮರಿಯನ್ನು ಕೊಲ್ಲುತ್ತೇನೆ. ನೀನು ಆ ದಕ್ಷದೇವನಿಗೆ ಮಗಳೇ ಆಗಿದ್ದರೆ ಕರೆಯುತ್ತಿದ್ದನಾ ಹಾ ನಿಮ್ಮಪ್ಪ ದಕ್ಷದೇವ? ಹಾಗಾದರೆ ನಾನು ದಕ್ಷದೇವನ ಮಗಳಲ್ಲವೇ? ನೀವು ನನ್ನ ತಂದೆಗೆ ಜಾಮಾತರಲ್ಲವೇ? ಸತಿ, ಆ ದಕ್ಷದೇವನಿಗೆ ನೀನು ಮಗಳು ಅಲ್ಲ, ನಾನು ಜಾಮಾತನ. ಪರಮೇಶ್ವರ, ದೇವ, ನನಗೆ ನನ್ನ ಸಂತೋಷವನ್ನು ಮುರಿದಿಕ್ಕಬೇಡ. ಪಿತ ಮಂದಿರ, ದೇವ ಮಂದಿರ, ಗುರು ಮಂದಿರ ಯಾರಿಂದಲೂ ಕರೆಸಿಕೊಳ್ಳಬೇಕು ಹೋಗಬೇಕೆಂದು ನೀವೇ ನನಗೆ ಹೇಳುತ್ತಿರಲಿಲ್ಲವೇ ಸ್ವಾಮಿ? ಹೇಳಿದ್ದೆನು ಸತಿ. ಆ ನಿಮ್ಮಪ್ಪನಾದ ದಕ್ಷದೇವನು ರಾಸ ದುರಹಂಕಾರಿ, ಕಾಡಿನಲ್ಲಿ ವಾಸ ಮಾಡುವ ದುಷ್ಟ ಮೃಗಗಳಿಗಾದರೂ ಶಾಂತಿ, ಹುತ್ತದಲ್ಲಿ ವಾಸ ಮಾಡುವ ಘಟ ಸರ್ಪಗಳಿಗುಂಟು ಶಾಂತಿ. ನಿಮ್ಮಪ್ಪ ದಕ್ಷದೇವನಿಗಿಲ್ಲ ನಮ್ಮಗಳ ಮೇಲೆ ಶಾಂತಿ. ಪರಮೇಶ್ವರ, ಅಪ್ಪನ ವಿಚಾರದಲ್ಲಿ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುವಿರೇಕೆ? ಮಾತನಾಡಬೇಕಾದ ಸಂಭವ ಉಂಟು ದಾಕ್ಷಾಯಿಣಿ, ಮಾತನಾಡಿದರು. ದೇವ, ಅದು ನೋಡಿ ಸ್ವಾಮಿ, ಮರುಗಳಿಸಿ ಕರೆಯುತ್ತಿರುವುದು ಮತ್ತೊಂದು ನಾದವು, ಕಿನ್ನರಿಯ ಕೈಬುರುಡಿಯ ಸಂಗೀತದ ನಾದವು. ಈ ನನ್ನ ಮನಸ್ಸನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು ಅದು ಗೀತವಲ್ಲ ಸತಿ, ನಿನ್ನ ಆತ್ಮನು ಸುತ್ತಿಗಟ್ಟಿ ಎಳೆಯುತ್ತಿರುವ ಕಾಲ ಪಾಶ. ಪರಮೇಶ್ವರ, ಯಾವ ಪಾಶವಾದರೇನು? ಹೆಣ್ಣು ಮಕ್ಕಳಿಗೆ ತಂದೆ ಮನೆಯೆಂದರೆ ಅಪಾರವಾದ ಪ್ರೇಮವಿರುವುದು. ನೀವೇನೇ ಹೇಳಿದರು ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು. ಸ್ತ್ರೀಯರ ಬುದ್ಧಿ ಅನರ್ಥಕ್ಕೆ ಕಾರಣವನ್ನುಂಟು ಮಾಡ. ಸತಿ, ಹಠ ಮಾಡಬೇಡ ಸತಿ, ಹಠ ಮಾಡಬೇಡ. ಬಾಳೆಂಬ ಬಯಲು ದಹಿಸುವುದು ಅಲ್ಲಿ ಸತಿ. ಬಾಳೆಂಬ ಬಯಲು ದಹಿಸುವುದು ಅಲ್ಲಿ ಸತಿ ಸತಿ ಹಠ ಮಾಡಬೇಡ ಸತಿ. ನಮ್ಮನ್ನ ವಿರೋಧವು ನಿಮ್ಮ ತಂದೆಗೆ ಅಪಾರವಾದ, ತಾನು ಆಗಿನ ಮೊಟ್ಟೆಯನ್ನು ತಾನೇ ತಿನ್ನುವ ಆ ಕಾಳಿಂಗ ಸರ್ಪ. ನಿಮ್ಮಪ್ಪ ದಕ್ಷದೇವನು ನನ್ನನ್ನು ಜಾಮಾತನೆಂದೂ ಸಹ ತಿಳಿಯಲಿ ಇಲ್ಲ. ಇದು ನನ್ನನ್ನು ಕಳಿಸಬಾರದೆಂದು ನೀವಾಡುತ್ತಿರುವ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರವಾದ ಪ್ರೇಮವಿರುವುದು. ಇದುವರೆಗೂ ನಿನ್ನ ಮನ ನೋಯುವುದೆಂದು ನಿರ್ದೋಷ ಕೇಳು. ನಿನ್ನಿಡ ಸತ್ರಯೋಗ ಸಮಾರಂಭದಲ್ಲಿ ಮನ ಬದಲಾಯಿತು ನಿಮ್ಮಪ್ಪ ದಕ್ಷದೇವರು. ಹಾಗಾದರೆ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನಪ್ಪ ದಕ್ಷದೇವ? ಏನು ಏನು ಸಂತೋಷ ಪಟ್ಟನು?
ನಿಮ್ಮಪ್ಪ ದಕ್ಷಿಣೆಯು ಹಳದಿಯನ್ನು ಬಳಸಿರುವ ಕಾಳಿಂಗ ಸರ್ಪದಂತೆ ಬಹಳ ಕಾಳಿಂಗ ಸರ್ಪದಂತೆ ನಿಮ್ಮಪ್ಪನ ಜೀವಾತ್ಮವು ಸಿಕ್ಕೊಂಡು ನಿಷ್ಠೂರದ ನಿರರ್ಥಕವಾದ ಆ ಚಂದ್ರಾರ್ಕವಾದ ವೈರತ್ವದ ಮಾತುಗಳನ್ನು ಆಡಿದನು ನಿಮ್ಮಪ್ಪ ದಕ್ಷಿಣ. ಅಪ್ಪನ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಸತಿ, ಬಯಲಾಡಂಬರದ ಮಾತಿಗೆ ಬೇಸರವೇಕೆ? ಬೆಂಡಿ ತೆನ್ನುಡಲು ಭವ್ಯ ಸತ್ರಯಾಗ ಸಮಾರಂಭದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಮಿತ್ತುಗಳ ಅಗ್ನಿ ಜ್ವಾಲೆಯಂತೆ ನನ್ನ ಹೊಗಳುತ್ತಿದ್ದ ವೇದ ಮಂತ್ರಗಳ ಸುನೋದಕ್ಕೆ ನಿಮ್ಮಪ್ಪ ದೇವನ ಕುತಂತ್ರದ ಮಾತುಗಳು ಕೇಳಿ ಬರುತ್ತಿದ್ದ ವೇದನಾದವನ್ನೇ ಮರೆ ಮಾಡಿಸಿತು. ಆ ಭೃಗುವಲ್ಲದೆ ಮತ್ತಾರು ನಿಮ್ಮ ತಂದೆಯನ್ನು ಮಾತನಾಡಿಸಲಿ. ಆದರೇನು ಮಾಡಲಿ ಸತಿ, ನಿನ್ನ ಮೇಲಿನ ಬಾಂಧವ್ಯದ ಪ್ರೇಮವು ನನ್ನ ಮೌನವಾಗಿ ಕುಳ್ಳಿರಿಸಿದ ದಿವ್ಯ ಶಾಲೆಯಲ್ಲಿ. ಪರಮೇಶ್ವರ, ಇಂತಹ ಅನಿವಾರ್ಯತೆಯು ಸಂಸಾರದಲ್ಲಿ ಅದೆಷ್ಟು ನಡೆಯುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರಗಳಿಗೆ ಸೂತ್ರಧಾರಕನಾದ ನೀವೇ ಹೀಗಾದರೆ ಇನ್ನು ಇತರರ ಪಾಡೇನು ಭೂತೇಶ್ವರ? ಭೂತೇಶ್ವರಿ, ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಲು ನಿಮ್ಮಪ್ಪ ದಕ್ಷದೇವನ ಮಾತೆಂಬ ಹರಿತವಾದ ಹಲಗು ನನ್ನೊಡಲನ್ನು ತಾಗಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಆತ್ಮವು ನನ್ನ ಉದರಾಗ್ತಿ ದಕ್ಕನೆ ಉರಿಯುತ್ತದೆ. ಇದೆಲ್ಲವನ್ನೂ ತಿಳಿದಿದ್ದರೂ ತಂದೆ ನಿಮ್ಮ ದಕ್ಷದೇವನು ಭೃಗುದೇವನ ಕುತಂತ್ರದ ಮಾತುಗಳನ್ನು ಕೇಳಿ ನನ್ನನ್ನು ಕೊಲ್ಲಲು ಇದನ್ನು ಮಾಡುವರಾರು ಸತಿ ನಾನಲ್ಲಿ ಕರ್ಮದ ಅನುಬಂಧದ ವಜ್ರಸಿಂದ ಬಂಧಿತವಾದ ಈ ಬ್ರಹ್ಮಾಂಡ ಹಿಂಡಿ ತೆಗೆದ ಉಗ್ರವಾದ ಸಭೆ ಅಲ್ಲಿನ ಆತ್ಮ ಶರೀರಗಳಿಂದ ಬಂಧಿಸಲ್ಪಟ್ಟ ಓವಾಗ್ನಿಕೊಂಡು ಆತ್ಮ ಶರೀರಗಳಿಂದ ಬಂಧಿಸಲ್ಪಟ್ಟ ಕಪಾಲ ಪಾತ್ರಗಳೇ ಸೃಷ್ಟೆನ್ನುವ ದಿವ್ಯ ಪಾತ್ರ ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಓಮಾಗ್ನಿ ಕುಂಡದಲ್ಲಿ ನಿಮ್ಮಪ್ಪ ದಕ್ಷದೇವನಂತ ಸಹಸ್ರ ಕರ್ಮ ಬಂದಿದ್ದರು. ಏಕಕಾಲದಲ್ಲಿ ಬುಗಿಲ್ ಎನ್ನುವಾಗ ಮಹಾಜ್ಞು ಮಾಡುವರಾರು ಸತಿ ನಾನಲ್ಲ. ಇದೆಲ್ಲವನ್ನೂ ತಿಳಿದಿದ್ದರೂ ವಿವೇಕರಹಿತನಾದನ ನಿಮ್ಮಪ್ಪ ದಕ್ಷದೇವ. ಪರಮೇಶ್ವರ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳುವುದಕ್ಕಾದರೂ ನಾನು ದಕ್ಷ ಲೋಕಕ್ಕೆ ಹೇಗೆ ಬರದೆ ಸ್ವಾಮಿ? ಬೇಡ ಸತಿ, ನನ್ನ ಮಾತನ್ನು ಕೇಳು. ನಿನ್ನ ಎಷ್ಟು ವೇಗದ ಮಾತುಗಳನ್ನು ಕೇಳಿದರೂ ನಿಮ್ಮ ತಂದೆಯೂ ಕೇಳುವನಲ್ಲ ಸತಿ. ನನ್ನ ಮಾತನ್ನು ಕೇಳು. ಈ ಸಮಯದಲ್ಲಿ ನಿಮ್ಮ ತಂದೆ ಮನೆಗೆ ಹೋಗಬೇಕ ಮಠವನ್ನು ಬಿಡುಗೌರಿ. ಸತಿ, ಆದರಿಸಿ ಕರೆ ಇರುವ ಅದಮನಾದ ಆ ದಕ್ಷನ ಮನೆಯ ಬಾಗಿಲಿಗೆ ಹೋಗಿ ಅನಾಥನ ತಿಳಿದುಕೊಂಡರೆ ಅಪಹಾಸ್ಯಕ್ಕೆ ಗುರಿಯಾಗಿರುವ ಖಂಡಿತವಾಗಿಯೂ ಈ ಸಮಯದಲ್ಲಿ ನನ್ನ ಮಾತನ್ನು ಕೇಳು ದಾಕ್ಷಾಯಿಣಿ. ಇಲ್ಲಿ ನೋಡು ದಾಕ್ಷಾಯಿಣಿ, ಶಿವಶಕ್ತಿ ಸ್ವರೂಪರಾಗಿರ್ತಕ್ಕಂಥ ನಿನ್ನನ್ನು ಬಿಟ್ಟು ಒಂದು ಗಳಿಗೆಯೋ ನಾನು ಬೇಡ ಸತಿ, ಬೇಡ ಖಂಡಿತವಾಗಿಯೂ ನಿಮ್ಮ ತಂದೆ ಮನೆಗೆ ಹೋಗಬೇಡ ಸತಿ. ನನ್ನ ಮಾತನ್ನು ಕೇಳಬೇಡಿ. ಬೇಡ ಗೌರಿ, ಹೋಗಬೇಡ. ನಾನು ಎಷ್ಟು ವಿಧವಾಗಿ ನಿನ್ನಲ್ಲಿ ಕೇಳಿಕೊಂಡರೂ ನೀನು ಸ್ತ್ರೀಯರ ಬುದ್ಧಿ ಅನರ್ಥಕ್ಕೆ ಕಾರಣವನ್ನುಂಟು ಬೇಡ ಸತಿ, ಖಂಡಿತವಾಗಿಯೂ ಹೋಗಬೇಡ. ಹೋದದ್ದೇ ಸಹಜವಾದದ್ದಾದರೆ ನನ್ನ ಋಣಾನುಬಂಧವು ಇಲ್ಲಿಗೆ ತೀರುವಾಯಿತು. ಬೇಡ ಸತಿ, ಸತಿ. ಕೊನೆಗೂ ನನ್ನ ಮಾತನ್ನು ಮೀರಿ ನಿಮ್ಮ ತಂದೆ ಮನೆಗೆ ಹೋದದ್ದೇ ಸಹಜವಾದದ್ದೇ ಆದರೆ ನಿನಗೆ ಅನರ್ಥ ಖಂಡಿತವಾಗಿ ಆಗುವುದು. ಬೇಡ ಸತಿ.
ನಿರಾಕರಿಸಿದರೇನು? ತಾಯಿಯಾದ ವೇದವತಿ ಇಲ್ಲವೇ? ಹಿರಿಯ ಸಹೋದರಿಯಾದ ರೇವತಿ ಪುಷ್ಪವತಿಯರಿಲ್ಲವೇ? ಬೇಡ ಸ್ವಾಮಿ, ಹಠ ಮಾಡಬೇಡ. ಪ್ರಯಾಣಕ್ಕೆ ಸಿದ್ಧನಾಗು ನಟರಾಜ. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಪರಮೇಶ್ವರ ಸ್ವಾಮಿ ಮಾತನಾಡು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಎನ್ನ ಭಾವ ಎನ್ನ ಜೀವ ನೀನೆ ಓ ದೇವ. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಸ್ವಾಮಿ ಪರಮೇಶ್ವರ ಮಾತನಾಡು. ಸ್ವಾಮಿ ಮಾತನಾಡು. ಸಕಲ ಸಕರೆಲ್ಲ ಸಾಗುತ್ತಿಹರಲ್ಲ ತಾಳಮೇಳದಲ್ಲಿ. ಮನವು ಕಲಗುತ್ತಿದೆ ಎಲ್ಲ ಕರೆಯುತ್ತಿದೆ ಮಂತ್ರಘೋಷದಲ್ಲಿ. ಸಂತಸ ಮನದಲ್ಲಿ ಸಂಭ್ರಮ ಈ ಕಣ್ಣಲ್ಲಿ. ಸಂತಸ ಈ ಮನದಲ್ಲಿ ಸಂಭ್ರಮ ನನ್ನ ಕಣ್ಣಲ್ಲಿ. ನಿನ್ನ ಸತೆ ನಾನು ನನಗೆ ಭಯವೇನು ಲೋಕ ಮಾತೆ ನಾನು. ನಿನ್ನ ಸತೆ ನಾನು ನನಗೆ ಭಯವೇನು ಲೋಕ ಮಾತೆ ನಾನು. ಹೋಗಲನುಮತಿಯ ನೀಡುವ ಶಿವನೇ ಪರಮ ಶಿವನೇ ನೀನು. ಹೋಗಲನುಮತಿಯ ನೀಡುವ ಶಿವನೇ ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಎನ್ನ ಭಾವ ಎನ್ನ ಜೀವ ನೀನೆ ಓ ದೇವ. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಹರನೇ ನೀನೊಲ್ಲೆಯ. ಎನ್ನ ಶಿವನೇ ನೀನೊಲ್ಲೆಯ. ಪರಮೇಶ್ವರ ಮನದಾಸೆಯನ್ನು ಮನ್ನಿಸಿ ಕಾಪಾಡು ಸ್ವಾಮಿ. ನನ್ನನ್ನು ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ನೀಡು. ನನಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ನೀಡು. ಮಹೇಶನ ರಾಣಿ ನೀನೋಡು ಮಹೇಶನ ರಾಣಿ ನೀನೋಡು ಮಹಾಯಜ್ಞವನ್ನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞಗಳು ಫಲವಿಲ್ಲ. ಮಹಾಯಜ್ಞಗಳು
ಫಲವಿಲ್ಲ ಮಹಾಯಜ್ಞಗಳು ಫಲವಿಲ್ಲ ಮಹಾಯಜ್ಞಗಳು ಫಲವಿಲ್ಲ ಮಹಮದಾಂದ ನಿನ್ನ ಪಿತ ದಕ್ಷ ತಾಯ ಸತಿ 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 ಅಕ್ಷರ ಅಕ್ಷರ ಅವನೇ ಅವನೇ ನನ್ನ ಜೀವನ ಚಕ್ರದ ಸೂತ್ರಧಾರಕನಾದ ಅವನೇ ಅವನೇ ಆ ಶರೀರ ವಾಣಿಯಿಂದ ನುಡಿಯುತ್ತಿರುವ ತಾಂಡವ ಮೂರ್ತಿ ನರಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ ಮಾಡಿ ಈ ನಿನ್ನ ಮನದ ಆಸೆಯ ನೆರವೇರಿಸು. ನನಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ನೀಡು. ನನಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ನೀಡು ಪರಮಾತ್ಮ. ನೀನು ಮಾಡುತ್ತಿರುವ ಪರಮೇಶ್ವರ, ಕೈ ಸನ್ನೆಯನ್ನು ಮಾಡುತ್ತಿರುವೆಯಾ? ಇರಲಿ, ಏನಿನ ಕೈ ಸನ್ನೆಯೇ ನನಗೆ ಆಶೀರ್ವಾದ ಎಂದು ಭಾವಿಸಿ ನಾನೀಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ನಾನೀಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ನಂದೀಶ್ವರ, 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 ಈಗಲೇ ಅಷ್ಟಮಹಾಘೋಟಿ ಗಣಾಧೀಶರನ್ನು ಬರಮಾಡು. ನಾನು ದಕ್ಷ ಲೋಕಕ್ಕೆ ಹೋಗಬೇಕು. ಅಪ್ಪಣೆ
ರತಿ ಸ್ವಾಮಿ. ಅರ್ಪಣೆ ನಿನಗೆ ಅರ್ಪಣೆ ಆಹಾ, ಅರ್ಪಣೆ ನಿನಗೆ ಅರ್ಪಣೆ ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ ಈ ಬಾಳ ಆರಾಧನೆ ಓ ಪ್ರಿಯೇ ಓ ಪ್ರಿಯೇ ಒಡಲಿನಲ್ಲಿ ಕಣ ಕಣವು ನಿನ್ನ ಹೆಸರನ್ನೇ ಜಪಿಸುವಾಗ ಒಲವಿನಿಂದ ಪ್ರತಿ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ ಆಹಾ, ನಯನದಿಂದ ನಿದರೆ ಇಂದು ದೂರ ಪಡವುದೆಂದು ತುಟಿಯು ಜೇನ ಸಾರ ಬಾನು ಭೂಮಿ ಸೇರಿದರೆ ಹಸರಾಗದ ಜೀವ ಸೇರಿದರೆ ಅನುರಾಗದ ಆರಂಭ ಬಾನು ಭೂಮಿ ಸೇರಿದರೆ ಹೊಸರಾಗದ ಆರಂಭ ಜೀವ ಜೀವ ಸೇರಿದರೆ ಅನುರಾಗದ ಆರಂಭ ಆವರಣಯವೇ ಒಂದು ಗೋಪುರವಾಗ ಆ ಮನಸ್ಸೇ ಒಂದು ಆಲಯವಾಗಿ ಆಲಯ ದೇವತೆ ನೀನಾದೆ ಆಲಯ ದೇವತೆ ನೀನಾದೆ ಹೂವು ಹಣ್ಣು ಹೋಮ ಹವನ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ ಒಲವಿನಿಂದ ಪ್ರತಿ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ ಆಹಾ, ಒಡಲಿನಲ್ಲಿ ಪ್ರತಿ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ ಇದರ ಎಂದು ನಯನದಿಂದ ದೂರ ಪಡವುದೆಂದು ತುಟಿಯು ಜೇನ ಸಾರ ಶ್ರುತಿಯು ಸ್ವರವು ಕಲೆತಿರಲು ಹೊಸರಾಗದ ಆರಂಭ ಜೀವ ಜೀವ ಬೆರೆತಿರಲು ಹೊಸರಾಗದ ಪ್ರಾರಂಭ ಸ್ವಾಮಿ. ಶ್ರುತಿಯು ಸ್ವರವು ಕಲೆತಿರಲು ಹೊಸರಾಗದ ಆರಂಭ ಜೀವ ಜೀವ ಬೆರೆತಿರಲು ಅನುರಾಗದ ಪ್ರಾರಂಭ ಆಳವೇ ಒಂದು ಗೋಪುರವಾಗ ಆವರಣಯವೇ ಒಂದು ಗೋಪುರವಾಗ ಗೋಪುರ ಕಲಸವು ನೀನಾದೆ ಆ ಗೋಪುರ ಕಲಸವು ನೀನಾದೆ ಹೂವು ಹಣ್ಣು ಹೋಮ ಹವನ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ ರತಿ ಅತ್ತ ನೋಡು ಆ ದಕ್ಷಲೋಕದ ವೈಭವವನ್ನು ಹೌದು ಸ್ವಾಮಿ, ದಕ್ಷ ಲೋಕಕ್ಕೆ ಹೋಗಲು ನನ್ನ ಮನಸ್ಸು ಈಜಾಡುತ್ತಿರುವುದು. ವಸಂತನಾಗಮಕ್ಕೆ ಆಹಾ, ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ
ವಸಂತನಾಗಮವೋ ಸ್ವಾಮಿ ವಸಂತನಾಗಮಕ್ಕೆ ಕೋಗಿಲ ಗಾಯನವೋ ಕೋಗಿಲ ಗಾಯನಕ್ಕೆ ವಸಂತನಾಗಮವೋ ನೀನೆ ವಸಂತ ನಾನೇ ಕೋಗಿಲೆ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ ಗಿರಿಗನ್ನಿಗೆ ರೂಪದಿ ನೀ ಬಂದರೆ ಗಿರಿಗನ್ನಿಗೆ ರೂಪದಿ ನೀ ಬಂದರೆ ಆರೋಹಣ ಅವರೋಹಣ ಆರೋಹಣ ಅವರೋಹಣ ಆಲಾಪನೆಯಾಗಿ ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನ ನೋಡಲು ಬಾ ವಸಂತ ವಸಂತನಾಗಮಕ್ಕೆ ಕೋಗಿಲ ಗಾಯನವೋ ಕೋಗಿಲ ಗಾಯನಕ್ಕೆ ವಸಂತನಾಗಮವೋ ನೀನೆ ವಸಂತ ನಾನೇ ಕೋಗಿಲೆ ನೀನೆ ವಸಂತ ಪ್ರಿಯ ಸರಿ? ಸದವಧುವಾಗಿ ಬೆಳದಿಂಗಳ ಬೆಳಗಾಗಿ ಮಧುಮಾಸದ ವಧುವಾಗಿ ಬೆಳದಿಂಗಳ ಬೆಳಗಾಗಿ ತಾರಾಗಿ ಸೋರ ಕನ್ಯೆ ನೀನಾಗಿ ಪ್ರಿಯ ತಾರಾಗಿ ಸೋರ ಕನ್ಯೆ ನೀನಾಗಿ ಆರೋಹಣ ಅವರೋಹಣ ಆರೋಹಣ ಅವರೋಹಣ ಆಲಾಪನೆಯಾಗಿ ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ಪ್ರತಿ ಸ್ವಾಮಿ. ನಿನ್ನ ನೋಡಲು ಆಹಾ ಬಾ ವಸಂತ ವಸಂತನಾಗಮಕ್ಕೆ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನಕ್ಕೆ ವಸಂತನಾಗಮವೋ ನೀನೆ ವಸಂತ ನಾನೇ ಕೋಗಿಲೆ, ನಾನೇ ಕೋಗಿಲೆ ನೀನೆ ವಸಂತ. ಲಲಲಲಾ, ಲಲಲಾ. ಗಿರಿಯಿಂದ
ಅಲ್ಲವೇ ಹೌದು ಹೌದು ಭಾವತರಂಗ ಪ್ರಿಯ ರತಿ, ವಸಂತನಾಧಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಧಮ ನೀನೆ ವಸಂತ ನಾನು ನಾನು ಕೋಗಿಲೆ ನೀನೆ ವಸಂತ ಲಾ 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 ರತಿ, ಅತ್ತ ನೋಡು ಆ ದಕ್ಷಲೋಕದ ವೈಭವವನ್ನು. ಎಷ್ಟು ಸಂಭ್ರಮದಿಂದ ಸಾಗುತ್ತಿರುವರು ಆ ಋಷಿಗಳು. ಪ್ರಪಂಚವೇ ಸಂತೋಷ ಪಡುತ್ತಿದೆ ಆ ದಕ್ಷಲೋಕದ ವೈಭವವನ್ನು ನೋಡಿ. ಹೌದು ಪ್ರಿಯ, ಇಷ್ಟೇ ಆದರೂ ದಕ್ಷ ಲೋಕವಲ್ಲವೇ? ಆದರ ಸುತ್ತಲೆಲ್ಲರೂ ಸೇರಿರಬಹುದು. ಹೌದು ದೇವಿ, ಕಾಲಾತೀತವಾಯಿತು, ನಡೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನ ಸುನಾಗಿ ನಗುವ ಚಂಚಲೆ ಸಕ ತೋಳಿಂದ ನಾನಿನ್ನ ಬಳಸಲು ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ. ನಿನ್ನ ಈ ರೂಪಕ್ಕೆ ಕನುಮುತ ಸೋತಿದೆ, ಕಣ್ಣ ಮುಂದಕ್ಕೆ ಮನಸ್ಸು ತಾಹಿದೆ. ಹೂವು ಮುಡಿದು ತೂಗಿ ಜಡೆಯ ಹೂವು ಮುಡಿದು ತೂಗಿ ಜಡೆಯ ಬಾಗಿ ಬಳುಗುತ್ತಿದೆ. ನಾತಾಳೆ ವಿರಹ ವಾಸನೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಕನಸಿನಾಗಿ ನಗುವ ಚಂಚಲೆ ಸಕ ತೋಳಿಂದ ನಾನು ಬಳಸಲೆ ಸಕ ತೋಳಿಂದ ನಾನು ಬಳಸಲೆ ಸುಖ ಸವಿ ಪ್ರೇಮ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ರತಿ, ಕಾಲಾತೀತವಾಯಿತು. ಅತ್ತ ನೋಡು ದಕ್ಷಲೋಕದಲ್ಲಿ ನಡೆಯುತ್ತಿರುವ ಯಜ್ಞಧೂಮ್ರದಂತಹ ಮಹಾಯಜ್ಞವನ್ನು, ಕಾಲ ಭೈರವನ್ನು ಯಜ್ಞಾರಣ್ಯವನ್ನು ನುಂಗುತ್ತಿರುವನೇನೋ ಎಂಬಂತೆ ಭಾಸವಾಗುತ್ತಿರುವ ಯಜ್ಞವನ್ನು ನೀನೊಮ್ಮೆ ನೋಡು ರತಿ. ಹೌದು ಸ್ವಾಮಿ,
ಅದು ದಕ್ಷಲೋಕವಲ್ಲವೇ? ಹೊರವಲೆಯಂತೆ ಬೆಳಗುತ್ತಿರುವ ಬೆಳಕು? ಹೌದು ರತಿ, ಅದು ಬೆಳಕಲ್ಲ, ದಕ್ಷಲೋಕದ ಯಜ್ಞ. ಆಹಾ. ಆ ರವಿಜಾರಿದ ಆಹಾ. ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಬಂದ ಚೆಲ್ಲಾಡಿ ಹೋಯ್ತು ತುಂಬಿಯಾನಂದ. ಓ ಆ ಆ ಕವಿಜಾರಿ ಸ್ವಾಮಿ, ಆನಾಗ ಸಂಪಿಗೆಯ ಬಾ ಮುಡಿಯುವ ತಾಳೆ ಮೆತೆಯಲಿ ಹೊರಳಾಡುವ ಆನಾಗ ಸಂಪಿಗೆಯ ಬಾ ಮುಡಿಯುವ ತಾಳೆ ಮೆತೆಯಲಿ ಹೊರಳಾಡುವ ಈ ಜೊನ್ನ ಮಳೆಯಲ್ಲಿ ಮೈ ನೆನೆಯುವ ಈ ಜೊನ್ನ ಮಳೆಯಲ್ಲಿ ಮೈ ನೆನೆಯುವ ಸಂಗಾತಿಯೇ ಸಂಗಾತಿಯೇ ಉಯ್ಯಾಲೆ ಆಡೋಣ ಬಾ ಪ್ರೇಮದಿ. ರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂದು ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ. ಓ, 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 ಓ. ಪ್ರಿಯಾ, ರತಿ, ನದಿಯಲ್ಲಿ ಅಲೆದಂತೆ ಅಲೆದಾಡುವ ಬಯಲಲ್ಲಿ ಹಾಯಾಗಿ ಓಡಾಡುವ ನದಿಯಲ್ಲಿ ಅಲೆದಂತೆ ಅಲೆದಾಡುವ ಬಯಲಲ್ಲಿ ಹಾಯಾಗಿ ಓಡಾಡುವ ಗಿರಿಯೇರಿ ಗುಹೆಯಲ್ಲಿ ಮಂದಾಡುವ ಗಿರಿಯೇರಿ ಗುಹೆಯಲ್ಲಿ ಮಂದಾಡುವ ഇരുളെല്ലവ ಸಂಗೀತ ಹಾಡೋಣ. ಪ್ರಿಯ, ರತಿ, ಪ್ರಾಣೇಶ್ವರ, ದೇವಿ, ಮನೋಹರ, ಮನೋಕಾಂತೆ, ಆಹಾ, ಆ ರವಿ ಜಾರಿದ ಶಶಿ ಮೂಡಿದ, ಆ ರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂದಿರುವುದಲ್ಲ, ಚೆಲ್ಲಾಡಿ ಗುಂಡಿಯ ಆನಂದ. ಆನಾಗ ಸಂಪಿಗೆಯ ಬಾ ಮುಡಿಯುವ ತಾಳೆ ಹೂಲೆಂತೆಯ
ಜಾರಿದ ಶಶಿ ಮೂಡಿದ